ಕಾಂಗ್ರೆಸ್ ನಲ್ಲಿ ಪದೇ ಪದೇ ಸಿಎಂ ಅವಧಿಯ ವಿಚಾರ ಮುನ್ನೆಲೆಗೆ ಬರುತ್ತಾ ಇದೆ ಎರಡೂವರೆ ವರ್ಷದ ಬಳಿಕ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಶಾಸಕರು ಮಾತನಾಡಿಕೊಳ್ಳುತ್ತಾ ಇದ್ದಾರೆ ಇದರ ಬೆನ್ನಲ್ಲೇ ಅಲರ್ಟ್ ಆದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಂಗ್ರೆಸ್ ನ ದಲಿತ ನಾಯಕರ ಜೊತೆಗೆ ಊಟದ ನೆಪದಲ್ಲಿ ಮೀಟಿಂಗ್ ನಡೆಸಿರೋದು ತೀವ್ರ ಕುತೂಹಲ ಕಾರಣ ಆಗಿದೆ डीसीएम डीकेशी होरगिट्टु कई नायकर डिन्नर पॉलिटिक्स ऊटद नेपदल्ली दलित नायकर जोते सीएम मीटिंग कांग्रेस नल्ली सतीश जारकिहोळी असमाधान दलित सीएं कूगु मुख्यमंत्री अवधि विचार सद्दु माड़ तोड़गिदे एरडूवरे वर्षद बळिका डीसीएं डीके शिवकुमार सीएं आग्तारे अंत डीकेशी आप्तरु बहिरंगवागी हेळिके कोड़ुत्तिद्दारे इदर मध्ये कळेद रात्रि सीएं सिद्दरामय्य डीके शिवकुमाररन्न होरगिट्टु कांग्रेस न दलित नायकर जोते डिन्नर मीटिंग नडेसिद्दारे ई मूलक हाईकमांड गे सिद्दरामय्य संदेश रवाने माडिदरा एंब चर्चे कांग्रेस वलयदल्लि शुरुवागिदे ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಾ ಇರೋ ಬೆಳವಣಿಗೆಗಳ ಕುರಿತು ಕಳೆದ ರಾತ್ರಿ ಸಿಎಂ ಸಿದ್ದರಾಮಯ್ಯ ತಮ್ಮ ಆಪ್ತ ಸಚಿವರ ಜೊತೆ ಸಮಾಲೋಚನೆ ನಡೆಸಿದ್ರು ಎನ್ನಲಾಗ್ತಿದೆ ಸದಾಶಿವನಗರದಲ್ಲಿರುವ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ನಿವಾಸದಲ್ಲಿ ನಡೆದ ಸಭೆಯಲ್ಲಿ ಸಚಿವರಾದ ಎಚ್ ಸಿ ಮಹದೇವಪ್ಪ ಸತೀಶ್ ಜಾರಕಿಹೊಳಿ ಕೂಡ ಭಾಗಿಯಾಗಿದ್ರು ಊಟದ ನೆಪದಲ್ಲಿ ನಾಲ್ವರ ನಡುವೆ ನಡೆದ ಕ್ಲೋಸ್ ಡೋರ್ ಮೀಟಿಂಗ್ನಲ್ಲಿ ಸಿಎಂ ಬದಲಾವಣೆಗೆ ಹೈಕಮಾಂಡ್ ಮುಂದಾದರೆ ಸಹಕಾರ ನೀಡೋದಾಗಿ ಸಿಎಂ ಸಿದ್ದರಾಮಯ್ಯ ಅಭಯ ನೀಡಿದ್ದಾರೆ ಎಂದು ಹೇಳಲಾಗ್ತಾ ಇದೆ ಡಿನ್ನರ್ ಮೀಟಿಂಗ್ ಗೆ ವಿಶೇಷ ಅರ್ಥ ಬೇಡ ಎಂದ ಸಿಎಂ ಡಿಸಿಎಂ ಹೊರಗಿಟ್ಟು ಸಿಎಂ ನಡೆಸಿರುವ ಕ್ಲೋಸ್ ಡೋರ್ ಡಿನ್ನರ್ ಮೀಟಿಂಗ್ ಸಾಕಷ್ಟು ಕುತೂಹಲ ಮೂಡಿಸಿದೆ ಈ ಬಗ್ಗೆ ರಿಯಾಕ್ಟ್ ಮಾಡಿರುವ ಸಿಎಂ ಸಿದ್ದರಾಮಯ್ಯ ಊಟಕ್ಕೆ ಕರೆದು ತುಂಬಾ ದಿನವಾಗಿತ್ತು ಅದಕ್ಕೆ ಹೋಗಿದ್ವಿ ಇದರಲ್ಲಿ ವಿಶೇಷ ಅರ್ಥ ಕಲ್ಪಿಸೋದು ಬೇಡ ಎಂದಿದ್ದಾರೆ ಇನ್ನು ಗೃಹ ಸಚಿವ ಪರಮೇಶ್ವರ್ ಕೂಡ ಇದೇ ಮಾತನ್ನ ಹೇಳಿದ್ದಾರೆ ಅವರು ನನಗೆ ಊಟಕ್ಕೆ ಕರೆದಿದ್ರು ನಾನು ಹೋಗಿದ್ದೆ ನನಗೆ ಮಾದೇವಪ್ಪನಿಗೆ ಸತೀಶ್ ಜಾರಕಿಹೊಳಿಗೆ ಮೂರು ಜನಕ್ಕೆ ಊಟಕ್ಕೆ ಕರೆದಿದ್ರು ಊಟಕ್ಕೆ ಹೋಗಿದ್ದೆ ಆತರ ಏನಿಲ್ಲ ಊಟಕ್ಕೆ ಸೇರಿದ್ದು ಸೌಜನ್ಯದ ಭೇಟಿ ಅಷ್ಟೇ ಊಟಕ್ಕೆ ಸೇರಿದ್ದು ಮುಖ್ಯಮಂತ್ರಿಗಳು ಊಟಕ್ಕೆ ನಮ್ಮನೆಗೆ ಬಂದಿದ್ದರು ಊಟ ಮಾಡಿದ್ದೀವಿ ನಾನು ಸತೀಶು ಮಹಾದೇವಪ್ಪನವರು ಏನು ವಿಶೇಷತೆ ಏನಿಲ್ಲ ನಾವು ಊಟಕ್ಕೆ ಸೇರಿದ್ದು ಅಷ್ಟು ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ ನಾವೇನು ಬೇರೆ ಏನು ರಾಜಕೀಯ ಮಾತಾಡಿಲ್ಲ ನಾನು ವಿದೇಶಕ್ಕೆ ಹೋಗ್ತೇನೆ ಆದರೆ ಶಾಸಕರ ಜೊತೆಗಲ್ಲ ದುಬೈ ಪ್ರವಾಸದ ಬಗ್ಗೆ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಬೆಳಗಾವಿ ವಿಚಾರದಲ್ಲಿ ಡಿಕೆಶಿ ವಿರುದ್ಧ ಸಿಡಿದೆದ್ದಿರುವ ಸತೀಶ್ ಜಾರಕಿಹೊಳಿ ಕೂಡ ಡಿನ್ನರ್ ಮೀಟಿಂಗ್ನಲ್ಲಿ ಪಾಲ್ಗೊಂಡಿದ್ರು ಆದರೆ ಡಿನ್ನರ್ ಸಭೆಯಲ್ಲಿ ಯಾವುದೇ ರಾಜಕೀಯ ವಿಚಾರ ಚರ್ಚಿಸಿಲ್ಲ ನಾನು ವಿದೇಶಕ್ಕೆ ಹೋಗ್ತೇನೆ ಆದರೆ ಶಾಸಕರ ಜೊತೆಗಲ್ಲ ದಲಿತ ಸಮುದಾಯಕ್ಕೆ ಸಿಎಂ ಅವಕಾಶ ಸಿಗುವ ಬಗ್ಗೆಯೂ ನನಗೆ ಗೊತ್ತಿಲ್ಲ ಎಂದಿದ್ದಾರೆ ನಾವು ಶಾಸಕರು ಹೋಗ್ತಲ್ಲ ಮಾಜಿ ಶಾಸಕರು ಜಿಲ್ಲಾಧ್ಯಕ್ಷರು ಹೋಗ್ತಾ ಇದ್ದರು ಆ ರೀತಿ ಯಾವುದಾಗಿಲ್ಲ ಚರ್ಚೆ ಇನ್ನು ಅಧಿಕಾರ ಹಂಚಿಕೆ ವೇಳೆ ದಲಿತ ಸಿಎಂ ವಿಚಾರ ಪ್ರಸ್ತಾಪವಾದರೆ ಪರಮೇಶ್ವರ್ ಹೆಸರು ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ ಇದಕ್ಕೆ ಸಚಿವ ಬಿ ನಾಗೇಂದ್ರ ತಿರುಗೇಟು ನೀಡಿದ್ದು ಪರಮೇಶ್ವರ್ ಸಿಎಂ ಆಗಲ್ಲ ಎಂದಿದ್ದಾರೆ ಇನ್ನು ಪರಮೇಶ್ವರ್ ಸಿಎಂ ಆಗಲ್ಲ ಅನ್ನೋರಿಗೆ ಬುದ್ಧಿ ಇಲ್ಲ ಆದರೆ ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಸದ್ಯಕ್ಕೆ ಸಿಎಂ ಸ್ಥಾನ ಖಾಲಿ ಇಲ್ಲ ಅಂತ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ತಿರುಗೇಟು ನೀಡಿದ್ದಾರೆ ಊಟಕ್ಕೆ ಹೋಗಿದ್ದು ಕಂಡ್ರೆ ಅಷ್ಟೇ ಅಲ್ಲಿ ಏನು ವಿಶೇಷ ಏನಿಲ್ಲ ಏ ಊಟಕ್ಕೆ ಹೇಳಿದ್ರೆ ವಿಶೇಷ ಏನಿಲ್ಲ ರೀ ಏ ಊಟಕ್ಕೆ ಹೋಗಿದ್ದು ದೇರ್ ಇಸ್ ನಥಿಂಗ್ ಅದರ್ ದನ್ ಮೀಟಿಂಗ್ ಅಂಡ್ ಟೇಕಿಂಗ್ ಫುಡ್ ಪರಮೇಶ್ವರ ಬುದ್ಧಿ ಇಲ್ಲ ಹೋಗ್ರಿ ಐದು ವರ್ಷ ಕಂಟ ಸಿದ್ದರಾಮಯ್ಯ ಇರ್ತಾರೆ ಹೋಗ್ರಿ ಡಾಕ್ಟರ್ ಊಟಕ್ಕೆ ಕರೆದಿದ್ರು ಊಟ ಮಾಡಿದ್ವಿ ಅಷ್ಟೇ ನೋಡಪ್ಪ ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿರ್ತಾರೆ ಸರ್ ಈ ಖಾಲಿ ಇಲ್ವಲ್ಲ ಸಿಎಂ ಅವ್ರು ಸಿಎಂ ಅಲ್ವಾ ಒಟ್ಟಾರೆ ಎರಡೂವರೆ ವರ್ಷದ ಬಳಿಕ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗ್ತಾರೆ ಅಂತ ಕೆಲ ಶಾಸಕರು ಬಹಿರಂಗವಾಗಿಯೇ ಹೇಳ್ತಿದ್ದಾರೆ ಇದಕ್ಕೆ ಕೌಂಟರ್ ಕೊಡುವ ನಿಟ್ಟಿನಲ್ಲಿ ದಲಿತ ಸಿಎಂ ಕೂಗು ಎದ್ದರೂ ಅಚ್ಚರಿ ಇಲ್ಲ ಹರೀಶ್ ನ್ಯೂಸ್ ಫಸ್ಟ್ ಬೆಂಗಳೂರು ನ್ಯೂಸ್ ಫಸ್ಟ್ ನಿರ್ಭೀತಿಯಿಂದ ನಿಮ್ಮ ಪರವಾಗಿ